ಹಾಯ್ ಹಲೋ, ನಮಸ್ತೆ ಎಲ್ರಿಗೂ. ಖಡಕ್ ಸಿನಿಮಾ ಯೂಟ್ಯೂಬ್ ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಾನು ದೀಪಿಕಾ ಕಾಸರಗೋಡು. ಸರಳವಾಗಿ ಸುಂದರವಾಗಿ ಇರೋದು ಏನೇ ಸಿಗ್ಬೇಕಂದ್ರೂ ಈಗಿನ ಕಾಲದಲ್ಲಿ ತುಂಬಾ ಕಷ್ಟ, ಎಲ್ಲಾನು ಕಾಂಪ್ಲಿಕೇಟ್ ಆಗೋಗಿದೆ. ಅಂತದ್ರಲ್ಲಿ ಒಂದು ಸರಳ ಸುಂದರ ಪ್ರೇಮ ಕಥೆಯನ್ನ ತಗೊಂಡು ನಮ್ಮ ಮುಂದೆ ಒಂದು ಸರಳ ಪ್ರೇಮ ಕಥೆ ಚಿತ್ರ ಬರ್ತಾ ಇದೆ. ಇವತ್ತು ಚಿತ್ರದ ನಾಯಕ ನಟ ಹಾಗೂ ನಾಯಕ ನಟಿ ನಮ್ಮೊಂದಿಗಿದ್ದಾರೆ. ವಿನಯ್ ರಾಜ್ಕುಮಾರ್ ಹಾಗೂ ಸ್ವಾತಿಷ್ಠ ಮ್ಯಾಮ್ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಚಿತ್ರದ ಶೀರ್ಷಿಕೆಯನ್ನು ನೋಡ್ತಾ ಇದ್ದೆ, ಅದರಲ್ಲಿ ಒಂದು ಸರಳ ಪ್ರೇಮ ಕಥೆ ಅಂತ ಬರೆದು, ಇಲ್ಲ ಒಂದು ವಿರಳ ಪ್ರೇಮ ಕಥೆ ಅಂತ ಬರೆದು ಮೀನ ಹೊಡೆದ್ಬಿಟ್ಟು ಸಾವ ಮಾಡಿದ್ದೀರಾ. ಏನಾದ್ರೂ ಇದಕ್ಕೆ ವಿಶೇಷತೆ ಇದೆಯಾ? ಯಾಕಂದ್ರೆ ಡೈರೆಕ್ಟ್ ಆಗಿ ಕೊಡ್ಬೋದಿತ್ತು ಒಂದು ಸರಳ ಪ್ರೇಮ ಕಥೆ ಅಂತ, ಅದರಲ್ಲಿ ವಿರಳ ಅಂತ ಬರೆದು ಮೀನ ಸ್ಟ್ರೈಕ್ ಮಾಡಿ ಆಮೇಲೆ ಸರಳ ಅಂತ ಬರ್ದಿದ್ದೀರಿ. ಏನಾದ್ರೂ ಇದೆಯಾ ಆ ಚಿತ್ರಕ್ಕೂ? ಚಿತ್ರಕ್ಕೂ ಆಮೇಲೆ ನಾರ್ಮಲ್ ಲೈಫ್ ಅಲ್ಲೂ ಅದೇ ತರ ಅಲ್ಲ, ಎಲ್ಲದು ಆಕ್ಚುಲ್ ಆಗಿ ನೋಡಿದ್ರೆ ತುಂಬಾ ಸರಳ, ಆಮೇಲೆ ತುಂಬಾ ಸಿಂಪಲ್ ಆಗೇ ಇರುತ್ತೆ. ನಾವೇ ತುಂಬಾ ಚಿಂತೆ ಮಾಡ್ಕೊಂಡು ಅದನ್ನ ವಿರಳ ಮಾಡ್ಕೊಂಡ್ಬಿಟ್ಟು ಕಾಂಪ್ಲಿಕೇಟ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಆಕ್ಚುಲ್ ಆಗಿ ಎಲ್ಲ ನೋಡೋ ರೀತಿ ಸರಿ ಇದ್ರೆ ಎಲ್ಲ ಸಿಂಪಲ್ ಆಗೇ ಇರುತ್ತೆ. ಸೊ ವಿರಳ ಅಂದ್ರೆ ಸಾಮಾನ್ಯವಾಗಿ ನೋಡ್ಲಿಕ್ಕೆ ಸಿಗದೆ ಇರೋವಂಥದ್ದು ಅಂತ ಇದೆ. ಸೊ ಈ ಚಿತ್ರದ ಕತೆ ಸಾಮಾನ್ಯವಾಗಿ, ಸೊ ನೀವು ಸ್ಟ್ರೈಕ್ ಮಾಡಿರೋ ರೀತಿಲಿ, ಸೊ ಸಾಮಾನ್ಯವಾಗಿ ನೋಡ್ಲಿಕ್ಕೆ ಸಿಗದೆ ಇರೋಂಥದ್ದೇನಲ್ಲ, ನಮ್ ನಡುವೆನೆ ಇರೋಂಥದ್ದು, ಬಟ್ ಅದು ಸರಳವಾಗಿ ಅದನ್ನ ಕಟ್ ಕೊಟ್ಟಿದೀವಿ ಅಂತ ಏನಾದ್ರೂ ಹಿಂಟ್ ಕೊಡುತ್ತೆ ಅಂದ್ರೆ ಲಾಸ್ಟ್ ಅಲ್ಲಿ ಈಗ ಸಿನಿಮಾ ಎಷ್ಟೇ ವಿರಳ ಅನ್ಸಿದ್ರೇನು, ಅಲ್ಲಿರೋ ಸಿಚುವೇಶನ್ಸ್ ಎಷ್ಟೇ ಕಾಂಪ್ಲಿಕೇಟೆಡ್ ಆಗಿ ಅನ್ಸಿದ್ರೇನು, ಲಾಸ್ಟ್ ಅಲ್ಲಿ ನಿಮ್ಗೆ ಸಿನಿಮಾ ಎಂಡ್ ಆದಾಗ ಎಲ್ಲವೂ ಸಿಂಪಲ್, ಎಲ್ಲ ಸರಳ ಅಂದ್ರೆ ಎಲ್ಲ ಎಂಡಿಂಗ್ ಎಂಡ್ ಆದಾಗ ಎಲ್ಲದು ಸಿಂಪಲ್ ಅನ್ಸುತ್ತೆ, ಎಲ್ಲದು ಆರಾಮ್ ಅನ್ಸುತ್ತೆ. ಸೊ ಅಲ್ಲಿ ಆಗೋವರೆಗೂ ಆ ಜರ್ನಿ ಮಾತ್ರ ಒಂದು ಸ್ವಲ್ಪ ಒಂದೊಂದ್ಸಲಿ ತುಂಬ ಏನಂತಾರೆ ಕಾಂಪ್ಲಿಕೇಟೆಡ್ ಆಗಿರುತ್ತೆ, ವಿರಳವಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೆ ಇದು ನಾಯಕ ನಟನಾಗಿ 5ನೇ ಚಿತ್ರ ಅಲ್ವಾ? ಸೊ ಈ ಚಿತ್ರವನ್ನ ನೀವು ಬಹುಶಃ ತುಂಬಾ ಫಿಲ್ಟರ್ ಮಾಡಿ ಆಯ್ದುಕೊಂಡಿರ್ತೀರಿ, ಏನಾದ್ರೂ ಕಾರಣ ಇದೆಯಾ ಈ ಚಿತ್ರದಲ್ಲಿ? ನಿಮಗೆ ಯಾವ್ದಾದ್ರು ಅಂತ ಒಂದು ಅಂಶ ಏನ್ ನಿಮ್ಮನ್ನ ಸೆಳೀತು, ಈ ಚಿತ್ರವನ್ನ ಒಪ್ಕೊಳ್ಳೋ ಹಂಗ್ ಮಾಡ್ತು, ಆತರ ಏನಾದ್ರೂ ಅಂಶ ಇದೆಯಾ? ಇವಾಗ ಕತೆ ಓದುವಾಗ ನಿಮ್ಗೆ ಅನ್ಸಿರುತ್ತಲ್ಲ ಏನೋ ಒಂದು ಇದ್ರಲ್ಲಿ ಹೈಲೈಟ್ ಆಗ್ತಿದೆ, ಇದು ನನಗೆ ಇಷ್ಟ ಆಯ್ತು ಅಂತ. ಮೊದಲಿಗೆ ಇದೊಂದು ಲವ್ ಸ್ಟೋರಿ, ಆಮೇಲೆ ಇದೊಂದು ರೊಮ್ಯಾಂಟಿಕ್ ಕಾಮಿಡಿ. ನಂಗೆ ಕಾಮಿಡಿ ಸಿನಿಮಾಗಳಂದ್ರೆ ತುಂಬ ಇಷ್ಟ. ಸೊ ನಾನು ಯಾವ್ದು ಸಿನಿಮಾದಲ್ಲೂ ಅಷ್ಟು ಕಾಮಿಡಿ ಟ್ರೈ ಮಾಡಿರಲಿಲ್ಲ. ಸೊ ಇದರಲ್ಲಿ ನಂಗೆ ಕಾಮಿಡಿದು ಒಂದು ದೊಡ್ಡ ಆಸ್ಪೆಕ್ಟ್ ಇತ್ತು ಅತಿಶಯ್ಗೆ. ಸೊ ಅದು ಸಖತ್ತಾಗಿ ಅದು ತುಂಬ ಸ್ಟ್ರೈಕ್ ಆಯಿತು. ಆಮೇಲೆ ಒಂದು ಲವ್ ಸ್ಟೋರಿ ಆದ್ರೂ ಇದರಲ್ಲಿ ಲಾಸ್ಟ್ವರೆಗೂ ಒಂದು ಇದು ಏನಂತರ ಸಸ್ಪೆನ್ಸ್ ಏನೋ ಕ್ರಿಯೇಟ್ ಮಾಡುತ್ತೆ, ಲಾಸ್ಟ್ವರೆಗೂ ಒಂಥರ ಕುತೂಹಲ ಕ್ರಿಯೇಟ್ ಮಾಡುತ್ತೆ, ಏನಾಗುತ್ತೆ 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 ಅಂತ. ಅದು ತುಂಬ ಎಂಗೇಜಿಂಗ್ ಆಗಿ ಇಟ್ಕೊಳುತ್ತೆ ಆಡಿಯನ್ಸ್ನ. ಸೊ ಇಡೀ ಕತೆ ಆ ಥರ ಆಗಿದೆ, ಎಲ್ಲೂ ಒಂದು ಏನಂದ್ರೆ ಎಲ್ಲೂ ಒಂದು ಬೋರ್ ಅಂತ ಅನ್ಸಲ್ಲ, ಸ್ಲೋ ಅಂತ ಅನ್ಸಲ್ಲ, ಎಲ್ಲೂ ಕತೆ ಮುಂದೆ ಹೋಗ್ತಿಲ್ಲ ಅಂತ ಅನ್ಸಲ್ಲ. ಸೊ ಕತೆ ಇಡೀ ಕತೆ ಆ ಥರ ತುಂಬ ಕ್ಲೋಸ್ ನಿಟ್ ಆಗಿ ಇದೆ. ಸೊ ಅದು ತುಂಬ ಇಂಟ್ರೆಸ್ಟಿಂಗ್. ಓಕೆ, ಇಬ್ರು ಹೀರೋಯಿನ್ ಬೇರೆ ಇದ್ದಾರೆ, ಸೊ ಹುಡುಗರಂತೂ ಎಂಗೇಜ್ ಆಗಿರ್ತಾರೆ ಅಲ್ವಾ? ಸೊ ಒಂದು ಇಂಟ್ರೆಸ್ಟ್ ಇದ್ದಿರುತ್ತೆ ಕೊನೆ ತನಕ, ಯಾವ ಹೀರೋಯಿನ್ನ ಹೀರೋ ಒಪ್ಕೋತಾನೆ ಅಲ್ವಾ, ಏನಕ್ಕೆ ಒಪ್ಕೋತಾನೆ ಅಂತ. ಟೀಸರ್ ನೋಡ್ತಾ ಇದ್ರೆ ನಿಮ್ಮ ಪಾತ್ರ ತುಂಬಾ ಕ್ಯಾಚಿ ಆಗಿದೆ. ಫಸ್ಟ್ ಆಫ್ ಆಲ್ ಒಂದು ಜರ್ನಲಿಸ್ಟ್ ಪಾತ್ರ, ಅದರಲ್ಲಿ ಕನ್ನಡಕ ಎಲ್ಲ ಇಟ್ಕೊಂಡು ಒಂದು ಟಿಪಿಕಲ್ ಜರ್ನಲಿಸ್ಟ್ ಲುಕ್ ಕ್ರಿಯೇಟ್ ಆಗಿದೆ. ತುಂಬಾ ಸ್ಟ್ಯಾಂಡರ್ಡ್ ರೋಲ್ ಅಂತ ಅನ್ಸುತ್ತೆ, ತುಂಬಾ ಗಟ್ಟಿ ಇದೆ, ನೀವು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದೀರಾ. ಟೀಸರ್ ನೋಡಿದ್ದೀನಿ ನಾನು, ಅದು ಒಂಥರ ಲೈವ್ಲಿ ಇದೆ, ಬಬ್ಲಿ ಇದೆ, ಸ್ಟ್ರಿಕ್ಟ್ ಇದೆ, ಅಥಾರಿಟೇಟಿವ್ ಆಗಿ ಕೂಡ ಇದೆ, ಒಂದ್ ರೀತಿ ಎಲ್ಲ ರೀತಿಲೂ ಚೆನ್ನಾಗಿದೆ ಆ ಕ್ಯಾರೆಕ್ಟರ್. ಸೊ ನಿಮ್ಗೆ ಏನ್ ಅನ್ನಿಸ್ತು ಈ ಪಾತ್ರದ ಬಗ್ಗೆ? ಸೇಮ್, ಅದು ಆಕ್ಚುಲಿ ನಾನು ಜರ್ನಲಿಸಮ್ ಸ್ಟೂಡೆಂಟ್. ಸೊ ಅದು ಸರ್ ನರೇಷನ್ ಮಾಡ್ತಾ, ಐ ವಾಸ್ ಏಬಲ್ ಟು ರಿಲೇಟ್ ಟು ದ ಕ್ಯಾರೆಕ್ಟರ್. ಆ್ಯಂಡ್ ಆಲ್ಸೋ ಇದರಲ್ಲಿ ಅನುರಾಗ ಪಾತ್ರಕ್ಕೆ ಎಲ್ಲ ಎಮೋಷನ್ಸು ಇದೆ. ಇಟ್ಸ್ ಶೀ ಈಸ್ ವೆರಿ ಸ್ವೀಟ್, ಶೀ ಈಸ್ ತುಂಬ ಹೋಮ್ ಬೌಂಡ್ ಇದ್ದಾರೆ, ಆಮೇಲೆ ಅಥಾರಿಟೇಟಿವ್, ವೆರಿ ಬೋಲ್ಡ್. ಸೊ ಯಾ, ಅದು ಫಸ್ಟ್ ಚಿತ್ರದಲ್ಲಿ ಎಲ್ಲ ಎಮೋಷನ್ಸು ಟ್ರೈ ಮಾಡಿದ್ದೀವಿ. ಸೊ ನಿಮಗೇನು ವಿಶೇಷ ತಯಾರಿ ಬೇಕು ಅಂತ ಏನು ಅನ್ನಿಸ್ಲಿಲ್ಲ, ತುಂಬಾ ಈಸಿಯಾಗಿ ನೀವು ಅದಕ್ಕೆ ಕನೆಕ್ಟ್ ಆದ್ರೆ. ಮೀ ಸರ್ ಮೂವೀಸ್ ಹಂಗೆ ಇರುತ್ತೆ, ನೀವು ಏನು ಹೋಮ್ವರ್ಕ್, ನೀವು ಅದೇ ಸರ್ ಒಂದು ಸೀನಲ್ಲಿ ನಾನು ಪರ್ಫಾರ್ಮ್ ಮಾಡಿದ್ದೆ, ಆಮೇಲೆ ನಾನು ಹೇಳಿದೆ ಸರ್ ಅದು ಲಿಪ್ ಸ್ವಲ್ಪ ಓಪನ್ ಆಗಿದೆಲ್ಲ ಅದು ಚೆನ್ನಾಗಿ ಕಾಣಿಸುತ್ತೆ,
ನಮಗೆ ಆಕ್ಟಿಂಗ್ ಸ್ಕೂಲ್ ತರ ಆಕ್ಟಿಂಗ್ ಬೇಡ ಮೇಡಮ್ ಅಂತ ಹೇಳಿದ್ರು. ಸೊ ಹಿ ಇಸ್ ವೆರಿ ನ್ಯಾಚುರಲ್, ನಿಮ್ಗೆ ಏನ್ ವಾಟ್ ಎವರ್ ಕಮ್ಸ್ ಟು ಯು ನ್ಯಾಚುರಲಿ ಹಿಲ್ ಟೇಕ್ ಇಟ್, ಅಂಡ್ ಅದರಲ್ಲಿ ಸ್ವಲ್ಪ ಕರೆಕ್ಷನ್ಸ್ ಮಾಡ್ತಾರೆ ಅಷ್ಟೇ. ನೀವು ಆರಾಮವಾಗಿ ಪಾತ್ರಕ್ಕೆ ಹೊಂದ್ಕೊಂಡ್ರಿ, ಏನು ಕಷ್ಟ ಅಂತ ಅನ್ನಿಸ್ಲಿಲ್ಲ, ಹಂಗಾಗಿ ನಾನು ತುಂಬಾ ನೈಜವಾಗಿ ಬಂದಿದೆ ಅಂತ ನಿಮಗೂ ಅನ್ಸುತ್ತೆ ಅಲ್ವಾ? ಓಕೆ. ಸೊ ಇದರಲ್ಲಿ ನಾಯಕನ ಹೆಸರು ಅತಿಶಯ, ನಾಯಕಿ ಒಬ್ಳು ನಾಯಕಿಯ ಹೆಸರು ಅನುರಾಗ, ಇನ್ನೊಬ್ಳು ನಾಯಕಿ ಹೆಸರು ನಮ್ಗೆ ಗೊತ್ತಿಲ್ಲ, ಮಧುರ. ಓಕೆ. ಸೊ ಏನಾದ್ರೂ ಕತೆಗೂ ಈ ನಾಯಕ ನಾಯಕಿ ಹೆಸರುಗೂ ಏನಾದ್ರೂ ಸಂಬಂಧ ಇದೆಯಾ? ತುಂಬಾ ಚೆನ್ನಾಗಿದೆ ಹೆಸರು, ಇಲ್ಲಿ ತನಕ ಯಾವ ಮೂವಿನಲ್ಲೂ ಇಷ್ಟು ಚೆನ್ನಾಗಿರೋ ಹೆಸರು ನೋಡಿಲ್ಲ, ತುಂಬಾ ಅರ್ಥಪೂರ್ಣವಾದಂತ ಹೆಸರಿದೆ. ಏನಾದ್ರೂ ನಿರ್ದೇಶಕರು ಇದನ್ನ ತಲೆಯಲ್ಲಿ ಇಟ್ಕೊಂಡೇನಾದ್ರೂ ಹೆಸರು ಇಟ್ಟಿದಾರ ನಿಮ್ಗೆ, ಹಂಗೇನಾದ್ರೂ ಅನ್ಸುತ್ತ? ಅಂದ್ರೆ ನೀವು ಅದಕ್ಕೆ ಸಿನಿಮಾನೇ ನೋಡ್ಬೇಕು, ಒಂಥರ ಕೀ ಪಾಯಿಂಟ್ಸ್ ಅದು. ಆಮೇಲೆ ಹೆಸರುಗಳು ತುಂಬಾ ಫ್ರೆಶ್ ಆಗಿದೆ, ಈ ಕ್ಯಾರೆಕ್ಟರ್ ಹೆಸರುಗಳು ಅತಿಶಯ ಆಗಿರ್ಬೋದು, ಅನುರಾಧ ಆಗಿರ್ಬೋದು, ಆಮೇಲೆ ಮಧುರ ಆಗಿರ್ಬೋದು, ತುಂಬಾ ಫ್ರೆಶ್ ಹೆಸರು. ಅದು ಆಡಿಯನ್ಸ್ ನೋಡ್ಬೇಕಂದ್ರೆ ಹೊಸ ಕ್ಯಾರೆಕ್ಟರ್ದು ಕ್ಯಾರೆಕ್ಟರ್ಗಳು ಬಂದಿದೆ ಅಂತ ಒಂದು ಫೀಲ್ ಆಗುತ್ತೆ ಈಗ ರೆಗ್ಯುಲರ್ ನೇಮ್ಸ್ಗಿಂತ. ಆಮೇಲೆ ಅದು ತುಂಬಾ ಸೂಟ್ ಆಗುತ್ತೆ ಕ್ಯಾರೆಕ್ಟರ್ಸ್ಗೂ. ಅದು ಮುಖ್ಯ, ಅದೇ ಕೇಳ್ತಾ ಇದ್ದೀನಿ. ಯಾಕಂದ್ರೆ ಎಷ್ಟೋ ಸರಿ ಏನಾಗುತ್ತೆ, ಆ ಹೆಸರು ನಮ್ಮಲ್ಲಿ ಉಳ್ಕೊಂಡ್ಬಿಡತ್ತೆ, ಚಿತ್ರ ಮುಗೀತು ನೋಡಿ ಆಚೆ ಬರ್ತೀವಿ, ಎಷ್ಟೋ ವರ್ಷ ಆಗಿರುತ್ತೆ, ಬಟ್ ನಾವಿನ್ನೂ ಆ ರೋಲ್ನ ಆ ಹೆಸರಿಂದ ನೆನ್ಪಿಟ್ಕೊಳ್ತೀವಿ. ಸೊ ಹೆಸರು ಕೂಡ ಕ್ಯಾಚಿ ಆಗಿರೋದ್ರಿಂದ ಮುಂದೆ ಯಾರಾದ್ರೂ ಅವ್ರ ಮಕ್ಳಿಗೆ ಹೆಸರನ್ನ ಇಟ್ಟರು ಇಡ್ಬೋದು ಈ ಮೂವಿ ನೆನಪಲ್ಲಿ, ಹಂಗನ್ನಿಸ್ತು ನನಗೆ. ನೀವು ಈ ಚಿತ್ರದಲ್ಲಿ ಸಂಗೀತ ನಿರ್ದೇಶಕನ ಪಾತ್ರವನ್ನ ನಿರ್ವಹಿಸಿದ್ದೀರಿ, ಸೊ ನಿಮ್ಗೇನಾದ್ರೂ ಎಕ್ಸ್ಟ್ರಾ ಪ್ರಿಪರೇಷನ್ ಬೇಕು ಅಂತ ಅನ್ನಿಸ್ತಾ? ಯಾಕಂದ್ರೆ ಇಲ್ಲಿ ತನಕ ಯಾರು ಮಾಡಿದ್ ನೋಡಿಲ್ಲ ಕನ್ನಡ, ಅಪರೂಪ, ತುಂಬಾ ಕಡಿಮೆ ನಾಯಕ ನಟರು ಸಂಗೀತ ನಿರ್ದೇಶಕನ ಪಾತ್ರದಲ್ಲಿ ಮಾಡಿದ್ದಾರೆ, ನಿಮ್ಗೇನಂತ? ಸರ್, ಅಂದ್ರೆ ಇದರಲ್ಲಿ ಅತಿಶಯ ಬಂದ್ಬಿಟ್ಟು ಒಂದು ಆಸ್ಪೈರಿಂಗ್ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೇಕು ಅಂತ ಒಂದು ಒಂದು ಡ್ರೀಮ್ ಇರುತ್ತೆ ಅವನಿಗೆ. ಸೊ ಆಮೇಲೆ ಇದರಲ್ಲಿ ಇನ್ನೊಂದು ಏನಂದ್ರೆ ಸಾಧು ಕೋಕಿಲ ಅವ್ರು ಮಾಡಿದ್ದಾರೆ. ಸೊ ಸಾಧು ಕೋಕಿಲ ಅವರು ಇದರಲ್ಲಿ ಸಾಧು ಕೋಕಿಲ ಅವರಾಗೆ ಮಾಡಿದ್ದಾರೆ. ಸೊ ಅವರು ಸಾಧು ಕೋಕಿಲ ಆಗಿ ಅವರು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಮಾಡಿದ್ದಾರೆ. ಸೊ ನಾನು ಬಂದ್ಬಿಟ್ಟು ಅವ್ರ ಅಡಿಯಲ್ಲಿ ಕೆಲಸ ಮಾಡ್ತಿರ್ತೀನಿ. ತುಂಬಾ ಸಮಯದ ಮೇಲೆ ಅವರು ಕಾಣಿಸ್ಕೊಳ್ತಾ ಇದ್ದಾರೆ ಹಾಗಿದೆ ಹಾಗೆ. ಆಮೇಲೆ ಇನ್ನೊಂದೇನಂದ್ರೆ ಇದಕ್ಕೆ ಬೇಸಿಕ್ ಇರುತ್ತಲ್ಲ, ಈಗ ಬೇಸಿಕ್ ಪಿಯಾನೋ ಇರ್ಬೋದು, ಅದನ್ನ ಒಂದು ಸ್ವಲ್ಪ ಕಲ್ತ್ಕೊಂಡಿದ್ದೆ. ಅದು ತುಂಬ ಸಿನಿಮಾಗೂ ಹೆಲ್ಪ್ ಆಯಿತು. ಆಮೇಲೆ ಮ್ಯೂಸಿಕ್ ಅಂತೂ ಎಲ್ಲರಿಗೂ ಕ್ಲೋಸ್. ಸೊ ಮ್ಯೂಸಿಕ್ ಮೇಲೆ ಇಂಟ್ರೆಸ್ಟ್ ಅಂತೂ ಎಲ್ಲರಿಗೂ ಇದ್ದೇ ಇರುತ್ತೆ. ಸೊ ಆಮೇಲೆ ಈ ಸಿನಿಮಾ ಅಂತೂ ತುಂಬ ಒಂದು ಮ್ಯೂಸಿಕಲ್ ಸಿನಿಮಾ ಅಂತಲೇ ಹೇಳ್ಬೋದು. ಸೊ ಯಾಕಂದರೆ ಅಷ್ಟು ಚೆನ್ನಾಗಿ ಒಂದು 4-5 ಸಾಂಗ್ ಇದೆ, ಜೊತೆಗೆ ಹಲವಾರು ಮ್ಯೂಸಿಕಲ್ ಬಿಟ್ಸ್ ಇದೆ. ಆಮೇಲೆ ಒಂದಕ್ಕಿಂತ ಒಂದು ತುಂಬ ಒಂದು ವೆರೈಟಿ ಆಫ್ ಸಾಂಗ್ಸ್ ಇದೆ. ಸೊ ಎಲ್ಲರಿಗೂ ಇಷ್ಟ ಆದ ಒಂದು ಸಾಂಗ್ ಇದ್ದೇ ಇರುತ್ತೆ. ಸೊ ಎಲ್ಲರಿಗೂ ಒಂದಷ್ಟು ಜನಕ್ಕೆ ಈ ಥರ ಪ್ಯಾಥೋ ಸಾಂಗ್ಸ್ ಇಷ್ಟ, ಒಂದಷ್ಟು ಜನಕ್ಕೆ ಅಪ್ಬೀಟ್ ಒಂಥರ ಡಾನ್ಸ್ ಸಾಂಗ್ ಇಷ್ಟ, ಫೋಕ್ ಸಾಂಗ್ಸ್ ಇಷ್ಟ. ಸೊ ಇದರಲ್ಲಿ ಒಂದು ಫೋಕ್ ಸಾಂಗ್ ಕೂಡ ಇದೆ. ಎಲ್ಲರಿಗೂ, ಎಲ್ಲ ಆಡಿಯನ್ಸ್ ಅನ್ನ ತಲುಪೋ ರೀತಿಲಿ ಎಲ್ಲ ರೀತಿಯ ಹಾಡುಗಳಿದೆ. ಸೊ ಸುನಿ ಅವರ ಜೊತೆ ವರ್ಕ್ ಮಾಡೋದು ತುಂಬಾ ಈಸಿ ಅಂತ ಹೇಳಿದ್ರೆ ನೀವು, ತುಂಬಾ ಖುಷಿ ಆಗುತ್ತೆ, ಎಲ್ಲಾನವರು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ ಆರಾಮ್ಸೆ, ಒಳ್ಳೆ ಆಂಬಿಯನ್ಸ್ ಕ್ರಿಯೇಟ್ ಮಾಡ್ತಾರೆ ಅನ್ನೋ ರೀತಿ. ಸೊ ನಿಮ್ಮಿಬ್ಬರ ಅನುಭವ ಹೇಗಿತ್ತು ಅವ್ರ ಜೊತೆ ವರ್ಕ್ ಮಾಡೋದು? ಅಂತದೇನಾದ್ರೂ ನೆನಪಲ್ಲಿ ಉಳಿಯೋ ಅಂತದೇನಾದ್ರೂ ಇತ್ತ? ನೀವು ಏನ್ ಕಲ್ತ್ಕೊಂಡ್ರಿ ಅವ್ರ ಜೊತೆ ಕೆಲಸ ಮಾಡಿ? ಅವ್ರ ಜೊತೆ ಲೈಕ್ ಅದೇ ಫಸ್ಟ್ ಮೂವಿಯಲ್ಲಿ ಲೈಕ್ ಈ ಥರ ಒಂದು ಸಿಂಪಲ್ ಡೈರೆಕ್ಟರ್, ವೆರಿ ಜೋಬಿಯಲ್ ಆ್ಯಂಡ್ ಈಸಿ ಗೋಯಿಂಗ್ ಡೈರೆಕ್ಟರ್ ಸಿಕ್ಕಿದ್ದು ಬಂದು ನನ್ನ ಭಾಗ್ಯ ಹೇಳ್ಬೋದು. ಬಿಕಾಸ್ ಯು ಡೋಂಟ್ ಹ್ಯಾವ್ ಟು ಬಿ ವೆರಿ ಕಾನ್ಷಿಯಸ್, ಅವರು ನೋಡ್ಕೊತಾರೆ ಎಲ್ಲ ಫ್ರೇಮಲ್ಲಿ. ಸೊ ನೀವು ಕಾನ್ಷಿಯಸ್ಸಾಗಿ ಒಂದು ಎಫರ್ಟ್ ಹಾಕಿ ಒಂದು ಮಾಡಬೇಕು ಅಂತ ಏನು ಅವಶ್ಯಕತೆ ಇಲ್ಲ, ನಿಮ್ಗೆ ಏನು ನ್ಯಾಚುರಲಾಗಿ ಬರ್ತೀವಿ ಅದು ಮಾಡ್ಬೋದು. ಅದರಲ್ಲಿ ಏನು ಕರೆಕ್ಷನ್ಸ್ ಇದೆ, ಅವ್ರಿಗೇನು ಬೇಕು ಅಂತ ಅವ್ರು ಹೇಳ್ತಾರೆ. ಸೊ ಇಟ್ಸ್ ವೆರಿ ಈಸಿ. ಅದೇ ನಾನು ಅವ್ರ ಹತ್ರ ತುಂಬ ಅಡ್ಮೈರ್ ಮಾಡೋ ಕ್ವಾಲಿಟಿ. ನಿಮ್ದೆಲ್ಲೋ ಇಂಟರ್ವ್ಯೂನಲ್ಲಿ ನಾನು ಓದಿದ್ದೆ ನಿಮಗೆ ಸಿಂಪಲ್ ಸುನಿ ಅವ್ರ ಜೊತೆ ಕೆಲಸ ಮಾಡೋದು ಇಷ್ಟ ಆಗುತ್ತೆ ಅಂತ. ಏನ್ ಕಾರಣ, ಏನಕ್ಕೆ ಇಷ್ಟ ಆಗುತ್ತೆ? ಏನಕ್ಕಂದ್ರೆ ಅವರ ರೈಟಿಂಗು ಅಂದ್ರೆ ತುಂಬಾ ಏನೋ ತುಂಬಾ ಖುಷಿ ಕೊಡುತ್ತೆ. ಅವ್ರ ಸಿನಿಮಾಗಳು ನೋಡಿದ್ರೆ ನಿಮ್ಗೆ ತುಂಬಾ ಖುಷಿ ಕೊಡುತ್ತೆ, ಆಮೇಲೆ ತುಂಬಾ ಎಂಜಾಯ್ ಮಾಡ್ಬೋದು. ಅದು ನನಗೆ ತುಂಬ ಇಷ್ಟ. ಆಮೇಲೆ ಜಾಸ್ತಿ ಅವರು ಲವ್ ಸ್ಟೋರೀಸು ರಾಮ್ ಕಾಮ್ಸ್ ಮಾಡ್ತಾರೆ. ಸೊ ಅದು ನನಗೆ ಸಾಕಷ್ಟು ಇಷ್ಟ. ಆಮೇಲೆ ನಾನು ಯಾವತ್ತೂ ಕಾಮಿಡಿ ಟ್ರೈ ಮಾಡಿರಲಿಲ್ಲ. ಸೊ ಇದೊಂದು ಅತಿಶಯ ಕ್ಯಾರೆಕ್ಟರ್ಗೆ ಒಂದು ಒಳ್ಳೆ ಹ್ಯೂಮರ್ ಇದೆ. ಸೊ ಆ ಹ್ಯೂಮರ್ ಜೊತೆ ವರ್ಕ್ ಮಾಡೋಕ್ಕೆ ನಂಗೆ ಸಖತ್ ಇಂಟ್ರೆಸ್ಟ್ ಆಯಿತು, ತುಂಬ ಎಕ್ಸೈಟ್ ಆಯಿತು.
ಸೊ ಅದಕ್ಕೆ ಸಿಂಪಲ್ ಸುಮನಿ ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಮೊದಲಿಂದನೂ ತುಂಬ ಇಷ್ಟ ಆಯಿತು. ಆಮೇಲೆ ಅವ್ರು ಈ ಸ್ಟೋರಿ ನನಗೆ ಆ್ಯಪ್ಟ್ ಅಂತ ಹೇಳಿ ಅವ್ರು ನನಗೆ ನರೇಟ್ ಮಾಡಿದಾಗ ತುಂಬ ಖುಷಿ ಆಯಿತು. ಸೊ ಇಮಿಡಿಯೇಟಾಗಿ ಒಪ್ಕೊಂಡು ಈ ಸಿನಿಮಾ ಮಾಡಿದ್ರು. ಸ್ವಾತಿಷ್ಠ ಮ್ಯಾಮ್ ಹೇಳ್ದಂಗೆ ನಿಮ್ಗೂ ಏನಾದರೂ ಇವಾಗ ಕೆಲಸ ಮಾಡುವಾಗ ಕಂಫರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಂಥ ನಿರ್ದೇಶಕನ ಜೊತೆ ಕೆಲಸ ಮಾಡುವಾಗ ತುಂಬ ಏನೋ ಮನೆಯಲ್ಲಿ ಇದ್ದು ಏನೋ ಆಕ್ಟ್ ಮಾಡ್ದೆ ಮಾಡಿರೋ ರೀತಿಲಿ ಫೀಲ್ ಆಗುತ್ತೆ, ಅದೆಲ್ಲ ನಿಮಗೂ ಅನ್ಸಿದ್ಯಾ ಅಥವಾ ನಿಮ್ಗೆ ಅದು ಮುಖ್ಯ ಆಗುತ್ತೆ? ಹೌದು, ಇದು ತುಂಬ ಆ್ಯಕ್ಟಿಂಗ್ ಎಲ್ಲರದು ಹೆಂಗಂದ್ರೆ ತುಂಬ ಎಫರ್ಟ್ಲೆಸ್ ಆಗಿತ್ತು. ಅಂದರೆ ಯಾಕಂದರೆ ಲೈನ್ಸು ಆ ಥರ ಇತ್ತು, ಅಂದರೆ ಮನೇಲಿ ಮಾತಾಡೋ ಲೈನ್ಸ್ ಥರನೇ ಇತ್ತು, ಯಾವುದು ಕಾಂಪ್ಲಿಕೇಟೆಡ್ ಲೈನ್ಸ್ ಇರಲಿಲ್ಲ. ಆಮೇಲೆ ಎಲ್ಲ ಜೋವಿಯಲ್ ಲೈನ್ಸ್ ಇತ್ತು, ಎಲ್ಲ ಖುಷಿ ಕೊಡೋವಂಥ ಲೈನ್ಸ್ ಇತ್ತು ನಿಮಗೆ. ಈಗ ನಾವು ಒಂದು ಆ್ಯಕ್ಚುಲಾಗಿ ಒಂದು ಸ್ಕ್ರಿಪ್ಟ್ ಓದ್ಕೊಂಡು ಬಂದ್ರೇನು, ಅಲ್ಲಿ ಬಂದ್ಬಿಟ್ಟು ಪ್ರಿಪೇರ್ ಆಗಿ ಬಂದ್ರೇನು, ಅಲ್ಲಿ ಇಮಿಡಿಯೇಟಾಗಿ ಚೇಂಜ್ ಮಾಡ್ತಾಯಿದ್ರು, ಎಲ್ಲ ಇಂಪ್ರೂವೈಸ್ ಮಾಡ್ತಾಯಿತ್ತು, ಎಲ್ಲ ಸ್ಪಾಂಟೇನಿಯಸ್ ಡೈಲಾಗ್ಸ್ ಬರ್ತಾಯಿತ್ತು. ಸೊ ಅದನ್ನು ಅಲ್ಲಿ ಸ್ಪಾಟಲ್ಲಿ ಮಾಡೋಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು, ಒಂಥರ ಎಕ್ಸೈಟ್ ಆಗ್ತಾಯಿತ್ತು. ಸೊ ಅದು ತುಂಬ ಚೆನ್ನಾಗಿ ಬಂದಿದೆ ಸ್ಕ್ರೀನ್. ಸೊ ನೀವು ಹಾಡುಗಳ ಬಗ್ಗೆ ಹೇಳಿದ್ರಿ, ಹಾಡುಗಳೆಲ್ಲ ವೀಕ್ಷಕರಿಗೂ ಏನೇನು ತಲುಪಬೇಕು ಅಂಥದ್ದೆಲ್ಲ ಹಾಡುಗಳಿದೆ ಅಂತ, ಹಾಗೆ ನಿಮಗೂ ಇಷ್ಟ ಆಯಿತು ಎಲ್ಲ ಸಾಂಗ್ಸ್ ಅಂತ ಹೇಳಿದ್ರಿ. ಸೊ ನಿಮ್ಮಿಬ್ಬರಿಗೆ ವೈಯಕ್ತಿಕವಾಗಿ ಯಾವ ಹಾಡು ಇಷ್ಟ ಚಿತ್ರದ್ದು, ನಿಮಗೆ ಯಾವ್ದು ಇಷ್ಟ, ನಿಮಗೆ ಯಾವ್ದು ಇಷ್ಟ? ನನಗೆ ದ ಫಸ್ಟ್ ಸಾಂಗ್ ನಿನ್ ಯಾರಲ್ಲಿ ಅದು ತುಂಬ ಚೆನ್ನಾಗಿದೆ, ಬಿಕಾಸ್ ಅರ್ಮಾನ್ ಮಾಲಿಕ್ ವಾಯ್ಸ್ ಹ್ಯಾಸ್ ಜಸ್ಟ್ ಲಿಫ್ಟೆಡ್ ದ ಯುನೋ ಆ ಮೂಡ್. ಸೊ ಅದು ನಾನೇ ವೆಯ್ಟ್ ಮಾಡ್ತಾ ಇದ್ದೀನಿ, ಅದು ಬಿಗ್ ಸ್ಕ್ರೀನಲ್ಲಿ ಹೆಂಗಿದೆ, ಎಲ್ಲಿ ಅದು ಪ್ಲೇಸ್ ಮಾಡಿದ್ದಾರೆ ಅಂತ. ಸೊ ದಟ್ಸ್ ಮೈ ಫೇವ್ರೆಟ್. ನೀನು ಯಾರೇ ಹಾಗೆ ನಿಮಗೆ ನಾನು ಲಾಂಚ್ ಮಾಡಿದಾಗ ಹೇಳಿದೆ, ನನ್ನ 10 ಸಾಂಗ್ಸಲ್ಲಿ ನನ್ನ ಫೇವ್ರೆಟ್ ಸಾಂಗ್ ನೀ ಯಾರಲ್ಲಿ ಅಂತ. ಆಮೇಲೆ ಈ ಸಾಂಗ್ ಪ್ಲೇಸ್ಮೆಂಟ್ಸು ತುಂಬ ಚೆನ್ನಾಗಿದೆ, ಈ ಥರ ರೆಗ್ಯುಲರ್ ಆಗಿ 3 ಮಿನಿಟ್ 4 ಮಿನಿಟ್ ಥರ ಪ್ಲೇಸ್ ಆಗದೆ ಇಡೀ ಸಿನಿಮಾಲಿ ಬಂದು ಹೋಗುತ್ತೆ 10 ಸೆಕೆಂಡ್ಸು 20 ಸೆಕೆಂಡ್ಸು. ಸೊ ಈ ಸಾಂಗ್ ನೀ ಯಾರಲ್ಲೇ ಬಂದ್ಬಿಟ್ಟು ಈಗ ಅತಿಶಯಲ್ಲಿ ಒಂದು ಟ್ರೇಲರಲ್ಲಿ ಬರುತ್ತೆ. ಅವ್ನಿಗೆ 2 ಆಸೆ ಇದೆ, ಒಂದು ಮ್ಯೂಸಿಕ್ ಡೈರೆಕ್ಟರ್, ಇನ್ನೊಂದು ಬಂದ್ಬಿಟ್ಟು ಅವನು ಎದೆಯಲ್ಲಿ ಒಂದು ಫೀಲ್ ಇದೆ, ಆ ಫೀಲ್ ಕನೆಕ್ಟ್ ಆಗುವಂಥ ಒಂದು ಹುಡುಗಿನ ಅವ್ನು ಹುಡುಕ್ತಾ ಇರ್ತಾನೆ. ಸೊ ಈಚ್ ಟೈಮು ಅವನಿಗೆ ಅದ್ರ ಬಗ್ಗೆ ಯೋಚನೆ ಮಾಡಿದಾಗ ಈ ಸಾಂಗ್ ಬ್ಯಾಕ್ಗ್ರೌಂಡಲ್ಲಿ ಪ್ಲೇ ಆಗ್ತಿರುತ್ತೆ. ಸೊ ಇಡೀ ಸಿನಿಮಾದಲ್ಲಿ ಈ ಸಾಂಗ್ ಬರ್ತಾ ಇರುತ್ತೆ. ಸೊ ಅದಕ್ಕೆ ಈ ಸಾಂಗ್ ನನಗೆ ತುಂಬ ಇಷ್ಟ. ಸೊ ನಿಮ್ಮ ಪ್ರಕಾರ ನೀವು ಹೇಳಿದ್ರಿ ನಿಮಗೆ ಲೈಟ್ ಆಗಿರೋ ಅಂದರೆ ಒಂದು ಕಾಮಿಡಿ ರೊಮ್ಯಾಂಟಿಕ್ ಇದಿಷ್ಟ ಆಗುತ್ತೆ ಅಂತ, ಈಗಿನ ಹೆಚ್ಚಿನ ವೀಕ್ಷಕರು ಕೂಡ ಅದನ್ನೇ ನಿರೀಕ್ಷೆ ಮಾಡ್ತಾರೆ. ಮೂವಿ ಥಿಯೇಟರ್ಗೆ ಬಂದು ಆಮೇಲೆ ಹೊರಗೆ ಬರುವಾಗ ಯಪ್ಪ ಇಷ್ಟೊತ್ತು ನೋಡಿದ್ದು ತಲೆನೋವು ಆಗ್ತಿದೆ ಅಂತ ಅಂದ್ಕೊಂಡು ಯಾರು ಆಚೆ ಬರೋಕೆ ಇಷ್ಟಪಡಲ್ಲ. ಎಷ್ಟೋ ಕ್ರೈಮ್ ರಿಲೇಟೆಡ್ ಅಥವಾ ಆಕ್ಷನ್ ಬೇಸ್ಡ್ ಮೂವೀಸಲ್ಲಿ ಹಂಗೆ ಅನಿಸ್ಬಿಡುತ್ತೆ ಒಂದೊಂದ್ಸರಿ. ಸೊ ಇದರಿಂದ ಈ ಚಿತ್ರದಿಂದ ವೀಕ್ಷಕರು ಏನನ್ನು ನಿರೀಕ್ಷಿಸಬಹುದು, ಚಿತ್ರ ಮಂದಿರದಲ್ಲಿ ಅಲ್ಲಿ ಕುಳಿತಷ್ಟು ಹೊತ್ತು ಆಮೇಲೆ ಆಚೆ ಬರೋವಾಗ ಅಂತ ನೀವು ಹೇಳ್ತೀರಿ? ಅದೇ ಏನೇ ಆದ್ರೂ ಎಲ್ಲ ಕಡೆ ನೀವು ಒಂದು ಸಿನಿಮಾ ಥಿಯೇಟರ್ಗೆ ಬರಬೇಕಂದ್ರೆ ಮುಂಚೆನೇ ಪ್ಲ್ಯಾನ್ ಮಾಡಬೇಕು, ಯಾಕಂದರೆ ಎಲ್ಲರಿಗೂ ಕೆಲಸ ಇರುತ್ತೆ, ಆಮೇಲೆ ಸಾಕಷ್ಟು ಟ್ರಾಫಿಕ್ ಇರುತ್ತೆ, ಅದನ್ನೆಲ್ಲ ಪಾರ್ ಮಾಡಿ ಥಿಯೇಟರ್ ಬರೋ ಅಷ್ಟೊತ್ತಿಗೆ ಜನಕ್ಕೆ ಸುಸ್ತಾಗ್ಬಿಟ್ಟಿರುತ್ತೆ. ಸೊ ಇಲ್ಲಿ 2 ಅವರ್ ಕೂತ್ಕೊಂಡಾಗ ಅದೆಲ್ಲ ಮರೆತು ಒಂದು ಪ್ಲೆಸೆಂಟ್ ಫೀಲ್ ಅವರಲ್ಲಿ ಮೂಡಿ ಖುಷಿಪಟ್ಟು ಒಂದಷ್ಟು ನಕ್ಕಿ ಒಂದಷ್ಟು ಹಗುರಾಗಿ ಆಮೇಲೆ ಒಂದಷ್ಟು ಒಳ್ಳೆ ಸಾಂಗ್ಗಳು ಕೇಳ್ಕೊಂಡು ಆರಾಮಾಗಿ ತಿರ್ಗಾ ವಾಪಸ್ ಆ ಲೈಫ್ಗೆ ಹೋಗ್ಬೇಕು. ಸೊ ಆ 2 ಅವರು ಖುಷಿಯಾಗಿ ಆರಾಮಾಗಿ ಹಗುರಾಗಿ ಬೇರೆನೇ ಒಂದು ಪ್ರಪಂಚಕ್ಕೆ ಹೋಗ್ಬೇಕು, ಅದರಿಂದ ಆಚೆ ಹೋಗುವಾಗ ನಗ್ತಾ ಹೋಗ್ಬೇಕು, ಇದು ನೀವು ಕೊಡ್ತಾ ಇರೋದು ವೀಕ್ಷಕರಿಗೆ ಅಲ್ವಾ? ಸೊ ನಿಮ್ಮ ಚಿತ್ರ ಯಶಸ್ವಿ ಆಗಲಿ ಅಂತ ನಮ್ಮ ಖಡಕ್ ಸಿನಿಮಾ ಕಡೆಯಿಂದ ನಿಮಗೆ ಪ್ರೀತಿಯಿಂದ ಹಾರೈಸ್ತಾ ಇದ್ದೇವೆ.